ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಿ ಪಿಎಸ್ಐ ಸುನಿಲ್ ನಾಯ್ಕ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣ ಮುಖ್ಯ ರಸ್ತೆಗಳಲ್ಲಿ ಸರ್ಕಾರಿ ಆಸ್ಪತ್ರೆ, ಹಳೆ ಬಸ್ ನಿಲ್ದಾಣ, ಮಿನಿ ವಿಧಾನಸೌಧ, ತೇರ್ ಬಜಾರ್, ಕಾರ್ ಸ್ಟ್ಯಾಂಡ್ ಹತ್ತಿರ ಹೆಲ್ಮೆಟ್ ಜಾಗೃತಿ ಅಭಿಯಾನ ಮಾಡಲಾಯಿತು. ಪಿಎಸ್ಐ ಸುನಿಲ್ ನಾಯ್ಕ ಮಾತನಾಡಿ, ಸಾರ್ವಜನಿಕರು ತಮ್ಮ ಅಮೂಲ್ಯವಾದ ಜೀವ ರಕ್ಷಣೆಗೆ ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ ಕುಟುಂಬದ ಮೇಲೆ ಪ್ರೀತಿ ವಿಶ್ವಾಸವಿರುವ ಪ್ರತಿಯೊಬ್ಬ ವಾಹನ ಸವಾರರು ಕೂಡ ಹೆಲ್ಮೆಟ್ ಧರಿಸಬೇಕು. ಚಾಲಕರ ಹಿತದೃಷ್ಟಿಗಾಗಿ ವಾಹನ ಕಾಯ್ದೆ ನಿಯಮ ಉಲ್ಲಂಘನೆಗೆ ದಂಡ ಹೆಚ್ಚಳ ಮಾಡಲಾಗಿದೆ. ಅದನ್ನು ನಾಗರಿಕರು ಅರ್ಥ ಮಾಡಿಕೊಂಡು ಸಮರ್ಪಕ ದಾಖಲೆ ಇಟ್ಟುಕೊಳ್ಳಬೇಕು. ಹೆಲ್ಮೆಟ್ ಧರಿಸುವುದು ಚಾಲಕರ ಹಿತದೃಷ್ಟಿಯಿಂದ ಉತ್ತಮ. ಹೆಚ್ಚಿನ ಅಪಘಾತ ಸಂದರ್ಭದಲ್ಲಿ ಚಾಲಕರು ತಲೆಗೆ ಪೆಟ್ಟು ಬಿದ್ದು ಅಸುನೀಗಿದ್ದು ಹೆಚ್ಚು. ಅದಕ್ಕಾಗಿ ಪ್ರತಿಯೊಬ್ಬರೂ ಹೆಲ್ಮೆಟ್ ಧರಿಸಿ ಬೈಕ್ ಚಾಲನೆ ಮಾಡಬೇಕೆಂದು ಬೈಕ್ ಸವಾರರಿಗೆ ಸೂಚನೆ ನೀಡಿದರು. ಎಂಡಿ ಸೋಹಿಲ್ ಬೈರಕದಾರ, ಜೆಕೆ ನ್ಯೂಸ್ ಕನ್ನಡ, ರಾಮದುರ್ಗ. ನಾಮ ಕೇಳ್ತೆ ಹಾಕ್ಬಂದ್ರೆ ಪಡಂಗಿಲ್ಲ. ಏನ ಸಾರ್ವಜನಿಕರ ಒಂದು ವಿನಂತಿ ಏನಪ್ಪ ಅಂತಂದ್ರೆ, ನಾವು ಜನರ ಸಾರ್ವಜನಿಕರು ಹೆಂಗೆ ತಿಳ್ಕೊತೀವಪ್ಪ ಅಂದ್ರೆ, ಪೊಲೀಸರು ಬಂದು ನಮ್ಗೆ ಹೆಲ್ಮೆಟ್ ಕೇಳ್ತಾರೆ ಕಡ್ಡಾಯವಾಗಿ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ಮಾಡೋದವ್ರು ವೈಯಕ್ತಿಕ ಹಿತಕ್ಕಾಗಿ ಅಲ್ಲ, ಅದು ಆ್ಯಕ್ಚುಲಿ ಮಾಡೋದು ಸಾರ್ವಜನಿಕರೇ ಆಗಿ. ಯಾಕಪ್ಪ ಅಂದ್ರೆ, ಒಂದು ವೆಹಿಕಲ್ ಮೇಲೆ ಓಡಾಡುವಾಗ ಬೈಕ್ ಮೇಲೆ ಹೋಗುವಾಗ ಫಸ್ಟ್ ನಾವು ಏನಾದರೂ ಬಿದ್ವಿ ಆಕ್ಸಿಡೆಂಟ್ ಅಂದ್ರೆ ನಮ್ಗೆ ಹೇಳಿ ಕೇಳಿ ಯಾರಿಗೂ ಆಗೋದಿಲ್ಲ. ಬಿದ್ವಿ ಅಂದ್ರೆ ಫಸ್ಟ್ ನಮ್ಗೆ ಆಗೋದು ತಲೆಗೇನೇ, ಹೆಡ್ ಇಂಜುರಿ. ಹೆಡ್ ಇಂಜುರಿಯಾಗಿ ನಾವು ಎಷ್ಟೋ ಸಾಕಷ್ಟು ಸಣ್ಣ ವಯಸ್ಸಿನಲ್ಲೂ ಕಳ್ಕೊಂಡಿದ್ದೀವಿ, ಮಧ್ಯಮ ವಯಸ್ಸಿನಲ್ಲೂ ಕಳ್ಕೊಂಡಿದ್ದೀವಿ. ಸೊ ಇದು ಅನಾಹುತಗಳು ಆಗಬಾರ್ದು ಅನ್ನೋದು ನಮ್ಮ ಸರ್ಕಾರದವರು ಪೊಲೀಸ್ ಇಲಾಖೆಯವ್ರು ನಮಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಬಟ್ ಜನರು ಏನು ತಪ್ಪು ತಿಳ್ಕೊತಾ ಇದ್ದಾರೆ ಅಂದ್ರೆ, ಪೊಲೀಸರು ನಮ್ಗೆ ಹಿಡಿತಾರ ಅನ್ನೋವಂಥದ್ದು ಬೇರೆ ವಿಚಾರಣೆ ಮಾಡ್ತಾರೆ. ಬಟ್ ಅದರಿಂದ ಜನರಿಗೆ ನಮಗೆ ಒಳ್ಳೆಯದಾಗಲಿ ಅಂತ ಮಾಡಿರ್ತಾರೆ ಹೊರತು ಅದು ಯಾವುದೇ ಕಾಯ್ದೆ ಕಾನೂನು ಅಂತ ನಾವು ವಿಚಾರ ಮಾಡಲಾರ್ದೇ ನಾವು ದಯವಿಟ್ಟು ಎಲ್ಲ ಹೆಲ್ಮೆಟ್ ಧರಿಸೋದ್ರಿಂದ ಸಾಕಷ್ಟು ಆಗುವಂಥ ಸಾವು ನೋವುಗಳನ್ನು ತಪ್ಪಿಸ್ಬೋದು ಅಂತ ನಾನು ಸಾರ್ವಜನಿಕರಿಗೆ ಹೇಳಿ, ದಯವಿಟ್ಟು ಎಲ್ಲ ವಾಹನಗಳನ್ನು ಚಲಿಸುವಾಗ ಹೆಲ್ಮೆಟ್ ಅನ್ನು ಧರಿಸಿ ವಾಹನ ಚಲಿಸಬೇಕಂತ ಒಂದು ಕಳಕಳಿ ವಿನಂತಿ. ಕೋಟ್, ಪ್ಯಾಂಟ್, ಶೇರ್ವಾನಿ, ಸೂಟಿಂಗ್, ಶರ್ಟಿಂಗ್, ಸಾರಿ, ಡ್ರೆಸ್ ಮಟೀರಿಯಲ್ ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಹಿಂದೆ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.